ಹೇಳಂಗೆ ಈ ಸಿನಿಮಾ ಸಕ್ಸಸ್ಫುಲ್ ಮಾಡಿದ್ದಕ್ಕೆ ಎಲ್ಲ ಕರ್ನಾಟಕದ ಜನತೆಗೆ ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್. ಇನ್ನು ಎಲ್ಲರೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಅವ್ರಿಗೆಲ್ರಿಗೂ ತಿಳಿಸಿ ಸಿನಿಮಾ ನೋಡೋ ಮಾಡಿ, ಯಾಕಂದ್ರೆ ಅಕಸ್ಮಾತ್ ನೋಡ್ಲಿಲ್ಲ ಅಂತಂದ್ರೆ ಒಂದು ಒಳ್ಳೆ ಸಿನಿಮಾನ ಮಿಸ್ ಮಾಡ್ಕೊಳ್ತೀರಾ. ಕೋಮಲ್ ಸರ್ ಜೊತೆ ವರ್ಕ್ ಮಾಡಿರೋದು ನನ್ನ ಪುಣ್ಯ ಅಂತ ನಾನು ಒಂದು ಸಾವಿರ ಸಲ ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ. ಯಾಕಂದ್ರೆ ಸಿ ಅವ್ರು ಹೇಳ್ದಂಗೆ ಅವ್ರಿಗೂ ನನಗೂ ಇದ್ದಿದ್ದ ಕಾಂಬಿನೇಷನ್ ಒಂದು ಸ್ವಲ್ಪ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡೋರ್ಗೆ ಆ್ಯಕ್ಚುಲಿ ಸ್ವಲ್ಪ ಮುಜುಗರ ಥರ ಅಂತದೇನೆ. ನೀವು ಆಲ್ರೆಡಿ ನೋಡಿದ್ದೀರಾ, ಸೊ ಧೈರ್ಯವಾಗಿ ಹೇಳ್ಬೋದು. ಇವಾಗ ನಾನು ಎಲ್ಲ ಅವೆಲ್ಲ ನಮ್ಮ ಡೈರೆಕ್ಟರ್ ಬೇಡ ಫಸ್ಟೇನೆ ಅಮ್ಮ ಎಲ್ಲ ಸ್ಟೋರಿ ಹೇಳ್ಬಿಡ್ಬೇಡಮ್ಮ ಅಂತ ಹೇಳ್ಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಕಾನ್ಶಿಯಸ್ ಆಗಿನೇ ಮಾತಾಡ್ತಾ ಇದ್ದೆ. ಸರ್ ಜೊತೆ ಕಾಂಬಿನೇಷನ್ ಇದ್ದಾಗ ಫಸ್ಟ್ ಆಫ್ ಆಲ್ ಭಯ ನನಗೆ, ಅವರು ಮಾತಾಡೋ ರೀತಿನಲ್ಲೇನೆ ನಮಗೆ ನಗು ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ಅದು ಸೀನೇ ಆಗ್ಬೇಕಂತೇನಿಲ್ಲ, ಸುಮ್ಮನೆ ಮಾತಾಡ್ತಿರ್ಬೇಕಾದ್ರೆ ಅವ್ರು ಯಾರನ್ನೂ ಕರೀತಾರೆ ಅದೇ ಆಲ್ರೆಡಿ ನಗು ಬರ್ತಿರುತ್ತೆ. ಅವರು ಹರೀಶ್ ಸರ್ ಏನೋ ಒಂದು ಮಾತಾಡ್ತಿರ್ತಾರೆ ಆಟೋಮೆಟಿಕ್ಲಿ ಸೀನಲ್ಲಿ ನಕ್ಕಿರೋಂಥದ್ದು ಇದೆ ಆ್ಯಕ್ಚುಲಿ. ಆಮೇಲೆ ಸರ್ ಯಾವುದೋ ಒಂದು ಶಾರ್ಟಲ್ಲಿ ಅನಿಸುತ್ತೆ ನೀನು ಬೇಡ ಹೋಗು ಅಂತ ವಾಪಸ್ ಕಳಿಸಿ ಅವ್ರ ಮಾತ್ರ ಸಪ್ರೇಟ್ ಶಾರ್ಟ್ ತೊಗೊಂಡಿದ್ದಾರೆ. ಸೊ ಅಷ್ಟರ ಮಟ್ಟಕ್ಕೆ ನಗು ಬರುತ್ತೆ. ಸರ್ ಕೋಮಲ್ ಸರ್ ಅವ್ರ ಜೊತೆ ಈ ಒಂದು ಸೀಕ್ವೆನ್ಸ್ ಪರ್ಟಿಕ್ಯುಲರ್ ಆಗಿ ಮಾಡಬೇಕಾದ್ರೆ ನನಗೆ ಭಯನೂ ಇತ್ತು, ಲೈಕ್ ಅವ್ರು ಹೆಂಗೆ ತಗೊಳ್ತಾರೋ ಈ ಥರ ಸೀಕ್ವೆನ್ಸ್ನ ಅನ್ನೋ ಒಂದು ಮುಜುಗರನೂ ಇತ್ತು. ಐ ವಾಸ್ ಓಕೆ ಓಕೆ ಶಾರ್ಟ್ ತಾನೆ ಮುಗಿಸ್ಬಿಡೋಣ ಅನ್ನೋ ಥರದ್ದು ಇತ್ತು ನನಗೆ. ಬಟ್ ಹಿ ವಾಸ್ ಸೋ ಕಂಫರ್ಟಬಲ್ ಆ್ಯಂಡ್ ಐ ಥಿಂಕ್ ಆ ಸೀನ್ ಆದಮೇಲೆ ನಾನು ಅವ್ರನ್ನ ಜಾಸ್ತಿ ರೆಸ್ಪೆಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಐ ಅಡೋರ್ ಹಿಮ್ ಇನ್ ಫ್ಯಾಕ್ಟ್. ಥ್ಯಾಂಕ್ ಯು ಸೋ ಮಚ್ ಸರ್, ನೀವು ಆ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಲಿಲ್ಲ ಅಂತಿದ್ರೆ ಪ್ರಾಬಬ್ಲಿ ಬಿಕಾಸ್ ನಾರ್ಮಲ್ ಆಗಿ ನಮ್ಮ ಇದ್ರ ಜೊತೆ ಅಂದರೆ ನನ್ನಷ್ಟೇ ಸಣ್ಣ ಪುಟ್ಟ ಎಕ್ಸ್ಪೀರಿಯನ್ಸ್ ಇರೋರ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಏನೂ ಅನಿಸಲ್ಲ. ಬಟ್ ಕೋಮಲ್ ಸರ್ ಅಷ್ಟು ಎಕ್ಸ್ಪೀರಿಯನ್ಸ್ ಇರಬೇಕಾದ್ರೆ ಅದು ಖಂಡಿತವಾಗ್ಲೂ ಭಯ. ಆ್ಯಂಡ್ ಅದರಲ್ಲೂ ಕಾಮಿಡಿ ಸೀಕ್ವೆನ್ಸ್ ನನ್ನಿಂದ ಇನ್ನೇನೋ ಹಾಳಾಗಿ ಹೋಗ್ಬಿಡ್ಬಾರ್ದು ಅನ್ನೋ ಭಯನೇ ಜಾಸ್ತಿ ಕಾಣ್ತಾ ಇತ್ತು. ಇಲ್ಲ, ಇವತ್ತು ಆ್ಯಕ್ಚುಲಿ ಜನ ಜಾಸ್ತಿ ನಗ್ತಾ ಇರೋದೇ ಇವ್ರ ಸೀನ್ಗೆ. ಇವ್ರ ಸೀನೆ ತುಂಬ ಹೇಳಬೇಕು, ಹರೀಶ್ ರಾಜ್ ಅವರು ತುಂಬ ಜೀವ ತುಂಬಿದ್ದಾರೆ ಪಾತ್ರಕ್ಕೆ. ನಾನು ಏನು ಅವ್ರ ಮೇಲೆ ನಂಬಿಕೆ ಇಟ್ಟು ನಾನು ಗೋವಿಂದಾಯನಮ್ಮಾಗಲಿ ನಮಭೂತಾರ್ಪಣೆ ಮಾಡಿಸಿ ಇದರಲ್ಲೂ ಅದೇಷ್ಟು ತುಂಬ ಹಿಲೇರಿಯಸ್ ಆಗಿ ಅವರು ಕ್ಯಾರಿ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಥ್ಯಾಂಕ್ಸ್ ಹೇಳಬೇಕು. ಮತ್ತು ತಬ್ಬಣ್ಣಾಣಿ ಅವರು ಫಾದರ್ ಕ್ಯಾರೆಕ್ಟರ್ ಅವ್ರಿಗೂ ಒಂದು ಥ್ಯಾಂಕ್ಸ್ ಹೇಳಿ. ಇಲ್ಲ ಇಲ್ಲ ಆಕ್ಚುಲಿ ಅದೊಂದು ವಿಷಯ ಹೇಳಲೇಬೇಕು, ಲೈಕ್ ನೀವೆಲ್ಲ ಹೇಗೆ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿದ್ರು ಒಂದು ಕಾಮಿಡಿ ಸಿನಿಮಾ. ಕೋಮಲ್ ಸರ್ ಇರ್ತಾರೆ ಅಂತಂದ್ರೆ ಡೆಫಿನೆಟ್ಲಿ ನಾವು ಎದ್ದು ಬಿದ್ದು ನಗೋದು ಗ್ಯಾರಂಟಿ ಅಂತ. ನಾನು ಒಂದು ಇಬ್ಬರು ಮೂರು ಜನ ಫ್ರೆಂಡ್ಸ್ ಕೂಡ ಬಂದಿದ್ರು, ನಾನು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಫಸ್ಟ್ ಟೈಮ್ ನೋಡಿದ್ದು. ನೋಡ್ತಾ ನೋಡ್ತಾ ಅದೇ ನೀವು ಹೇಳ್ದಾಗೆ ಅಷ್ಟೊತ್ತವರೆಗೂ ನಗ್ತಿದ್ದವರು ಸಡನ್ ಆಗಿ ನನ್ನ ಕಣ್ಣಲ್ಲೇ ನೀರು ತುಂಬ್ಕೊಂಡ್ಬಿಡ್ತು. ಯಾಕಂದ್ರೆ ಆ ಒಂದು ಕಾನ್ಸೆಪ್ಟ್ ಹಾಗಿದೆ. ಆ್ಯಂಡ್ ಅಗೇನ್ ವೈಷ್ಣವಿ ಅವರು ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲೈಕ್ ಮೊದಲು ನಾವು ಬೇರೆ ಕಡೆ ಮೀಟ್ ಮಾಡಿದ್ದೀವಿ, ಬಟ್ ಆ್ಯಕ್ಟ್ ಮಾಡಿದ್ದು ಈ ರೀತಿ ನೋಡಿರೋದು ಅವ್ರನ್ನ ಮೊದಲನೇ ಸರಿ. ಸೊ ಲೈಕ್ ಚೆನ್ನಾಗಿ ಕಾಣ್ತಿದ್ದಲ್ಲ ಹುಡುಗಿ ಅಂತ ಆ ಥರದ್ದೆಲ್ಲ ಅಂದ್ಕೊಂಡು ನಾನು ವಿಡಿಯೋ ಎಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ ಓಕೆ ದಟ್ ಪರ್ಟಿಕ್ಯುಲರ್ ಸೀನ್ ಏನು ಫೋನ್ ಕಾನ್ವರ್ಸೇಷನ್ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ಆಟೋಮೆಟಿಕ್ಲಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಆ್ಯಂಡ್ ಲೈಕ್ ಸ್ಪೆಷಲಿ ಹೆಣ್ಮಕ್ಳು ಸ್ವಲ್ಪ ಬೇಗ ಲಿಂಕ್ ಆಗಿಬಿಡ್ತಾರೆ, ಯಾಕಂತಂದರೆ ಗೊತ್ತಿದ್ರು ಗೊತ್ತಿಲ್ಲ ಅಂದ್ರೂ ಇಷ್ಟ ಬಂದಂಗೆ ಮಾತಾಡ್ಬಿಡ್ತಾರೆ ಯಾರ ಬಗ್ಗೆ ಆದರೂ ಸರಿ, ಇನ್ಕ್ಲೂಡಿಂಗ್ ಮೈ ಓನ್ ಎಕ್ಸ್ಪೀರಿಯನ್ಸ್. ಈ ಇತ್ತೀಚೆಗೆ ನೀವೆಲ್ಲರೂ ನೋಡಿರೋಂಥದ್ದೇ, ನನ್ನ ಬಗ್ಗೆ ಗೊತ್ತಿಲ್ಲದಿರೋರು ಸಾಕಷ್ಟು ಮಾತಾಡ್ಬಿಟ್ರು ಜಸ್ಟ್ ಬಿಕಾಸ್ ಆಫ್ ಒನ್ ಸೀಕ್ವೆನ್ಸ್. ಏನೋ ಒಂದು ವಿಚಿತ್ರವಾಗಿ ಮಾತಾಡ್ತಾರೆ ಅಂದರೆ ನನಗೆ ಎಲ್ಲಿ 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 ಏನು ಕನೆಕ್ಟ್ ಆಯಿತು ಅಂತಂದರೆ ಅಟ್ಲೀಸ್ಟ್ ಏನಿದೆ ಅಂತ ತಿಳ್ಕೊಳ್ದೆ ಹೋದರೆ ಆ ಗುಡ್ ಅವ್ರ ಬ್ಯಾಡ್ ವರ್ಷನ್ ನಿಮಗೇನು ಗೊತ್ತಾಗಲ್ಲ. ಐನ್ ಅವ್ರು ಏನಾದರೂ ಒಂದು ಮಾಡ್ತಿದ್ದಾರೆ ಅಂತಂದರೆ ಅವ್ರು ಅವ್ರದೇ ಆದಂಥ ಪರ್ಸ್ನಲ್ ರೀಸನ್ಸ್ ಇರುತ್ತೆ, ಪ್ರತಿಯೊಂದು ಗಂಡ್ಮಕ್ಳಿಗೂ ಇರುತ್ತೆ ಹೆಣ್ಮಕ್ಳಿಗೂ ಇರುತ್ತೆ. ಇದರಲ್ಲಿ ಈ ಒಂದು ತಾಯಿಯ ಒಂದು ಏನು ಸೆಂಟಿಮೆಂಟ್ ಅದು ರಿಜಿಸ್ಟರ್ ಆಗಿರೋದ್ರಿಂದ ಅದರಲ್ಲೂ ಅಷ್ಟೊತ್ತವರೆಗೂ ನಗ್ತಾ ಇದ್ದಿದ್ರಿಂದ ಆಟೋಮೆಟಿಕ್ಲಿ ಇದರ ಒಂದು ಪ್ರಪೋರ್ಷನ್ ಇಮಿಡಿಯೇಟ್ಲಿ ಹೈ ಆಗಿಬಿಡುತ್ತೆ. ನಾರ್ಮಲ್ ಆಗಿರೋರು ಆ ಸೆಂಟಿಮೆಂಟ್ ಸೀಕ್ವೆನ್ಸ್ ನೋಡೋದಕ್ಕೂ ತುಂಬ ಹಿಲೇರಿಯಸ್ ಆಗಿ ನಗ್ತಾ ಇದ್ದವರು ಸೆಂಟಿಮೆಂಟ್ ಸೀಕ್ವೆನ್ಸ್ ನೋಡ್ಬೇಕಾದ್ರೆ ಫುಲ್ ಫ್ಲಿಪ್ ಆಗುತ್ತೆ ಆ ವರ್ಷನ್, ನಮ್ಗೆ ಆಟೋಮೆಟಿಕ್ಲಿ ಜಾಸ್ತಿ ಅಳು ಬಂದ್ಬಿಡುತ್ತೆ. ಐ ಥಿಂಕ್ ಆ ಸಾಂಗ್ ಇಸ್ ದ ಬೆಸ್ಟ್ ಪಾರ್ಟ್. ನಾನು ಮೂವಿ ನೋಡಾದ್ಮೇಲೆ ಫಸ್ಟ್ ಬಂದು ಡೈರೆಕ್ಟರ್ ಹೇಳಿದ್ದೆ ಅದನ್ನ, ಸರ್ ನನಗೆ ಈ ಥರದ್ದೊಂದು ಸೀಕ್ವೆನ್ಸ್ ಇದೆ ಅಂತ ಗೊತ್ತಿರಲಿಲ್ಲ. ಐ ಫೆಲ್ ಇನ್ ಲವ್ ವಿತ್ ದ ಸಾಂಗ್. ಅದೊಂದು ಅದು ಅಮ್ಮ ಬಾರೆ ಅಂತ ಕರೀತಾ ಇರೋ ಒಂದು ರೀತಿನೇ ಅದೊಂಥರ ಎಲ್ಲರೂ ಹಿಡಿದು ಕೂರಿಸ್ಬಿಡುತ್ತೆ. ಐ ಥಿಂಕ್ ಇಟ್ಸ್ ಅ ವಂಡರ್ಫುಲ್ ಮೂವಿ.